ಹತ್ತೊಂಬತ್ನೂರ ಇಪ್ಪತ್ತೆರಡರಿಂದ ಪಾರಂಪರಿಕವಾಗಿ ಫಲಪುಷ್ಪ ಒಂದು ಪ್ರದರ್ಶನ ಹತ್ತೊಂಬತ್ನೂರ ಇಪ್ಪತ್ತೆರಡರಿಂದ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಪ್ರತಿ ವರ್ಷ ಅತಿ ಹೆಚ್ಚು ಜನರ ಆಕರ್ಷಣೆ ಮಾಡ್ತಾ ಇದೆ. ಈ ವರ್ಷ 75 ಸ್ವತಂತ್ರ ಉತ್ಸವ ನಾವು ಏನು ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಅದರ ಅಂಗವಾಗಿ ಇಲ್ಲಿಯೂ ಕೂಡ ಫಲಪುಷ್ಪ ಇದಕ್ಕೆ ವಿಶೇಷವಾಗಿ ಒಂದು ಕಳೆ ಬಂದಿದೆ. ಮುಂದಿನ 10 ದಿವಸ ಪ್ರತಿ ದಿವಸ ಲಕ್ಷಾಂತರ ಜನ ಬರುವಂಥ ನಿರೀಕ್ಷೆ ಇದೆ. ಈ ಬಾರಿ ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥಕವಾಗಿ ವಿಶೇಷವಾಗಿರುವಂಥ ಫಲಪುಷ್ಪ ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ. ಹೀಗಾಗಿ ಅತಿ ಹೆಚ್ಚು ಜನರ ಆಕರ್ಷಣೆ ಆಗುವಂಥ ನಿರೀಕ್ಷೆ ಇದೆ. ಭಾಳ ಉತ್ತಮವಾಗಿ ತೋಟಗಾರಿಕೆ ಇಲಾಖೆ ಮಂತ್ರಿಗಳಾದ ಮುನಿರತ್ನ ಅವರ ನೇತೃತ್ವದಲ್ಲಿ ಅಧಿಕಾರಿಗಳೆಲ್ಲರೂ ಸೇರಿ ಭಾಳ ಉತ್ತಮವಾಗಿದೆ. ಎಲ್ಲ ಸಾರ್ವಜನಿಕರು ಇದನ್ನು ಬಂದು ನೋಡಿ ಆನಂದ ಪಡಬೇಕು ಅಂತ ನಾನು ವಿನಂತಿಯನ್ನು ಮಾಡಿಕೊಳ್ತೀನಿ. ಎರಡನೇದಾಗಿ ನಾವೆಲ್ಲರೂ ಸೇರಿ ಪುನೀತ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕ ರತ್ನವನ್ನು ನವೆಂಬರ್ 1ನೇ ತಾರೀಕಿಗೆ ಕೊಡಬೇಕನ್ನುವಂಥ ತೀರ್ಮಾನವನ್ನು ಮಾಡಿದ್ದೇವೆ. ಆ ಒಂದು ತಯಾರಿಗೆ ಒಂದು ಸಣ್ಣ ಕಮಿಟಿಯನ್ನು ಕೂಡ ರಚನೆ ಮಾಡ್ತೀವಿ. ಅದರಲ್ಲಿ ರಾಜ್ಕುಮಾರ್ ಅವರ ಕುಟುಂಬ ಸದಸ್ಯರು ಇರ್ತಾರೆ. ನಾವೆಲ್ಲರೂ ಸೇರಿ ಅದನ್ನು ಅತ್ಯಂತ ಗೌರವಯುತವಾಗಿ ಪುನೀತ್ ರಾಜ್ಕುಮಾರ್ ಗೌರವಯುತವಾಗಿ ನವೆಂಬರ್ 1ರಂದು ಕರ್ನಾಟಕ ರತ್ನವನ್ನು ಕೊಡುವಂಥ ತೀರ್ಮಾನವನ್ನು ಮಾಡಿದ್ದೇವೆ. ಧನ್ಯವಾದಗಳು.